स्नेहितरे वेलकम टू स्पर्धा दीप जॉब्स यूट्यूब चैनल वीक्षक एसडीए एफडीए टीटी पोलिस कांस्टेबल केस मुंताद हुद्दे नेमकाति संबंध पट्टंते परीक्षा बहु निरीक्षित प्रश्न आय्के मुंदे प्रयत्नवन्न आरु संचिकेगळु मुगिदिदे अवन्न कूड़ा नोडिल्ल अंद्रे नोडबहुदागिदे इदु कूड़ा ऐदने संचिके बहु निरीक्षित प्रश्नगळागिदे इदु मल्टिपल चॉइस क्वेश्चन अन्न ओळगोंडिरतक्कंतद्दु सर्वे सामान्य परीक्षेयल्लि केळबहुदागिरुवंत प्रश्नगळन्नु विविध विषयगळल्लि आय्के माडि अदन्न निमगे परिचय माडि कोडुवंत ओंदु प्रयत्नवन्न नम्म ई ओंदु स्पर्धा दीप यूट्यूब चानल कडेयिंद माड्ता इद्दीवि ಗೆಳೆಯರೆ ವಿಡಿಯೋವನ್ನು ಆರಂಭ ಮಾಡೋಣ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೋಟಿಫೈ ಆಗಿ ಟೆಲಿಗ್ರಾಮ್ ಗ್ರೂಪಿಗೂ ಕೂಡ ಜಾಯಿನ್ ಆಗಿ ಅದರ ಒಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಮೊದಲನೆಯ ಪ್ರಶ್ನೆ ಸುಕ್ರೋಸ್ನ ಅಣುಸೂತ್ರವು ಡ್ಯಾಶ್ ಆಗಿದೆ ಅಂತ ಇದೆ ಎ ಸಿ ಟು ಎಚ್ ಫೈವ್ ಓ ಎಚ್ ಬಿ ಸಿ ಟ್ವೆಲ್ ಎಚ್ ಟ್ವೆಂಟಿ ಟು ಓ ಲೆವೆನ್ ಸಿ ಸಿ ಸಿಕ್ಸ್ ಎಚ್ ಟ್ವೆಲ್ವ್ ಓ ಸಿಕ್ಸ್ ಡಿ ಸಿ ಎಚ್ ತ್ರೀ ಓ ಎಚ್ ನಾಲ್ಕು ಆಯ್ಕೆಗಳಿದೆ ಇದರಲ್ಲಿ ಸೂಕ್ತವಾಗಿರುವಂತಹ ಉತ್ತರ ಯಾವುದು ಅಂತೇಳಿ ಪತ್ತೆ ಹಚ್ಚಬೇಕಾಗುತ್ತೆ ಅದರಲ್ಲಿ ಬಿ ಸಿ ಟ್ವೆಲ್ವ್ ಎಚ್ ಟ್ವೆಂಟಿ ಟು ಓ ಲೆವೆನ್ ಇದು ಸುಕ್ರೋಸ್ನ ಅಣುಸೂತ್ರವಾಗಿದೆ ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋದಾದರೆ ಕೇಂದ್ರ ಚುನಾವಣಾ ಆಯೋಗದ ಸದಸ್ಯರ ಕಾರ್ಯನಿರ್ವಹಣಾ ಅವಧಿ ಸಾಮಾನ್ಯವಾಗಿ ಎಲೆಕ್ಷನ್ ಕಮಿಷನ್ ಅಂತ ಒಂದು ಇದೆ ಅದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿದ್ದು ಅದಕ್ಕೂ ಕೂಡ ಸದಸ್ಯರು ಅಂತ ಇರ್ತಾರೆ ತ್ರೀ ಸದಸ್ಯ ಪೀಠ ಇರುತ್ತೆ ಸೊ ಅವರ ಕಾರ್ಯನಿರ್ವಹಣಾ ಅವಧಿ ಇರುವಂಥದ್ದು ಎ ಆರು ವರ್ಷಗಳು ಅಥವಾ ಅರವತ್ತೈದು ವರ್ಷಗಳಾಗುವವರೆಗೂ ಬಿ ಐದು ವರ್ಷಗಳು ಅಥವಾ ಅರವತ್ತೈದು ವರ್ಷಗಳಾಗುವವರೆಗೂ ಸಿ ಆರು ವರ್ಷಗಳು ಅಥವಾ ಅರವತ್ತೆರಡು ವರ್ಷಗಳಾಗುವವರೆಗೂ ಡಿ ಐದು ವರ್ಷಗಳು ಅಥವಾ ಅರವತ್ತೆರಡು ವರ್ಷಗಳಾಗುವವರೆಗೂ ಅಂತ ಇದೆ ಆನ್ಸರ್ ಇದಕ್ಕೆ ಎ ಆರು ವರ್ಷ ಅಥವಾ ಅರವತ್ತೈದು ವರ್ಷ ಇವುಗಳಲ್ಲಿ ಯಾವುದು ಮೊದಲು ಆ ಒಂದು ಕಾರ್ಯನಿರ್ವಹಣಾ ಅವಧಿ ಅಷ್ಟಾಗಿರುತ್ತೆ ಹಾಗಾಗಿ ಆನ್ಸರ್ ಇಸ್ ಎ ಮೂರನೇ ಪ್ರಶ್ನೆ ಭಾರತ ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು ಡಾಕ್ಟರ್ ಕೆ ಎಂ ಮುನ್ಷಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜವಾಹರ್ಲಾಲ್ ನೆಹರು ಟಿ ಟಿ ಕೃಷ್ಣಮಾಚಾರಿ ಅಂತ ನಾಲ್ಕು ಆಯ್ಕೆ ಇದೆ ಇದಕ್ಕೆ ಆನ್ಸರ್ ಬಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಆಗಿದ್ದರು ನಾಲ್ಕನೆಯ ಪ್ರಶ್ನೆ ರಾಷ್ಟ್ರಪತಿಯವರು ಯಾವ ಸಂದರ್ಭದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು ಅಂತ ಇದೆ ಸೊ ಆರ್ಡಿನೆನ್ಸ್ ಅಂತ ಕರಿತೀವಿ ಎ ಎರಡು ಸದನಗಳು ಅಧಿವೇಶನದಲ್ಲಿ ಭಾಗವಹಿಸಿದ್ದಾಗ ಯಾವುದೇ ಸದನವು ಅಧಿವೇಶನದಲ್ಲಿ ಭಾಗವಹಿಸದೇ ಇದ್ದಾಗ ಸಿನದು ಎರಡೂ ಸದನಗಳು ಅಧಿವೇಶನದಲ್ಲಿ ಇಲ್ಲದಿರುವಾಗ ಡಿ ಬಿ ಮತ್ತು ಸಿ ಎರಡೂ ಸಂದರ್ಭಗಳಲ್ಲಿ ಅಂತ ಇದೆ ಸಾಮಾನ್ಯವಾಗಿ ಸುಗ್ರೀವಾಜ್ಞೆ ಅಂತಕ್ಕಂಥ ಒಂದು ಪವರ್ ಇದೆ ಸಾಮಾನ್ಯವಾಗಿ ಇದನ್ನು ರಾಷ್ಟ್ರಪತಿಯವರು ಹೊರಡಿಸಿದರೂ ಕೂಡ ಕೇಂದ್ರ ಸರ್ಕಾರ ರಾಷ್ಟ್ರಪತಿಯವರಿಗೆ ಈ ಒಂದು ಸಲಹೆಯನ್ನು ಕೊಡುತ್ತೆ ಯಾವುದಾದರೂ ಒಂದು ಕಾನೂನನ್ನು ಅಥವಾ ಮಸೂದೆಯನ್ನು ಜಾರಿಗೆ ತರಬೇಕು ಅಂತಂದಾಗ ಅದು ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಿ ಆ ನಂತರ ತರಬೇಕಾಗುತ್ತೆ ಆದರೆ ಪಾರ್ಲಿಮೆಂಟ್ ವರ್ಷಕ್ಕೆ ಸಾಮಾನ್ಯವಾಗಿ ಎರಡು ಬಾರಿ ಅಧಿವೇಶನವನ್ನು ಕೊಡುತ್ತೆ ಅದು ಆರು ತಿಂಗಳ ಹಾಗೂ ಆರು ತಿಂಗಳವರೆಗೂ ಕೂಡ ಒಂದು ಅಧಿವೇಶನದಿಂದ ಇನ್ನೊಂದು ಅಧಿವೇಶನಕ್ಕೆ ಗ್ಯಾಪ್ ಇರಬಹುದು ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ತುರ್ತು ಮಸೂದೆಯನ್ನು ತರುವಂತಹ ಅವಶ್ಯಕತೆ ಇದ್ದಾಗ ಪಾರ್ಲಿಮೆಂಟ್ ಮುಂದಿನ ಅಧಿವೇಶನ ಸೇರುವವರೆಗೂ ಅಥವಾ ಮುಂದಿನ ಆರು ತಿಂಗಳವರೆಗೂ ಕೂಡ ಆ ಒಂದು ಕಾನೂನನ್ನು ಜಾರಿಗೆ ತರೋದಕ್ಕೋಸ್ಕರ ರಾಷ್ಟ್ರಪತಿಯವರಿಗೆ ಇಂತಹ ಒಂದು ಸಲಹೆಯನ್ನು ಕೊಡುವಂತಹ ಅವಶ್ಯಕತೆ ಇದೆ ಸಾಮಾನ್ಯವಾಗಿ ಅಧಿವೇಶನ ಸೇರಿದ್ದಾಗ ಸುಗ್ರೀವಾಜ್ಞೆಯನ್ನು ಹೊರಡಿಸೋದಕ್ಕೆ ಸಾಧ್ಯ ಇಲ್ಲ ಬಟ್ ಬಿ ಮತ್ತು ಸಿ ಸಂದರ್ಭಗಳಲ್ಲಿ ಅಂದರೆ ಅಧಿವೇಶನದಲ್ಲಿ ಭಾಗವಹಿಸದಿದ್ದಾಗ ಅಥವಾ ಅಧಿವೇಶನ ಇಲ್ಲದೆ ಇರಬೇಕಾದ್ರೆ ರಾಷ್ಟ್ರಪತಿಯವರು ಇಂತಹ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು ಕೆಳಗಿನ ಯಾವ ಮಣ್ಣು ಭಾರತದ ನದಿ ತಟ ಹಾಗೂ ಕರಾವಳಿ ಬಯಲಿನಲ್ಲಿರುತ್ತೆ ಮೆಕ್ಕಲು ಮಣ್ಣು ಕಪ್ಪು ಮಣ್ಣು ಜೇಡಿ ಮಣ್ಣು ಕೆಂಪು ಮಣ್ಣು ಸಾಮಾನ್ಯವಾಗಿ ಭಾರತದ ನದಿ ತಟ ಹಾಗೂ ಕರಾವಳಿ ಬಯಲಿನಲ್ಲಿರತಕ್ಕಂಥದ್ದು ಮೆಕ್ಕಲು ಮಣ್ಣು ಅಂತ ನಾವು ಕರೆಯುತ್ತೇವೆ ಸೊ ಎ ಆನ್ಸರ್ ಆರನೆಯ ಪ್ರಶ್ನೆ ಭಾರತದ ಪ್ರಾಚೀನ ತೈಲ ಶುದ್ಧೀಕರಣ ಘಟಕ ಯಾವುದು ಅಂದರೆ ಅಂಕಲೇಶ್ವರ ಗುಜರಾತ್ ಬಾಂಬೆ ಹೈ ಮಹಾರಾಷ್ಟ್ರ ನವಗಾಂವ್ ಗುಜರಾತ್ ದಿಗ್ಬಾಯ್ ಅಸ್ಸಾಂ ನಾಲ್ಕು ಆಯ್ಕೆಗಳು ಇದೆ ಇದಕ್ಕೆ ಉತ್ತರ ದಿಗ್ಬಾಯ್ ಅಸ್ಸಾಂನಲ್ಲಿದೆ ಇದು ಭಾರತದಲ್ಲಿ ಮೊದಲು ತೈಲ ಶುದ್ಧೀಕರಣ ಘಟಕ ಆರಂಭವಾದಂತಹ ಒಂದು ಸ್ಥಳ ಆಗಿದೆ ಮುಂದಿನ ಪ್ರಶ್ನೆ ಕೆಳಗಿನ ಯಾವ ನದಿ ಪಶ್ಚಿಮಕ್ಕೆ ಹರಿಯುವಂತಹದ್ದು ಕೃಷ್ಣಾ ಗೋದಾವರಿ ಕಾವೇರಿ ಶರಾವತಿ ಅಂತೇಳಿ ಸಾಮಾನ್ಯವಾಗಿ ಪೂರ್ವಕ್ಕೆ ಹರಿಯುವಂತಹ ನದಿ ಮತ್ತು ಪಶ್ಚಿಮಕ್ಕೆ ಹರಿಯುವಂತಹ ನದಿ ಅಂತೇಳಿ ಎರಡು ಪ್ರಕಾರದಲ್ಲಿದೆ ಸಾಮಾನ್ಯವಾಗಿ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗೆ ಇವು ಪರಸ್ಪರ ಸೇರ್ತಕ್ಕಂಥದ್ದು ಇಲ್ಲಿ ನೋಡೋದಾದರೆ ಕೃಷ್ಣ ಗೋದಾವರಿ ಕಾವೇರಿ ಈ ಮೂರು ಕೂಡ
ಪೂರ್ವಕ್ಕೆ ಹರಿಯುವಂತಹ ನದಿಗಳಾಗಿದೆ ಬಟ್ ಶರಾವತಿ ಅದಕ್ಕೆ ತದ್ವಿರುದ್ಧವಾಗಿ ಪಶ್ಚಿಮಕ್ಕೆ ಹರಿಯುತ್ತೆ ಸೊ ಆನ್ಸರ್ ಈಸ್ ಡಿ ಶರಾವತಿ ಕೇಸರಿಯನ್ನ ಉತ್ಪಾದಿಸುವ ಭಾರತದ ಏಕೈಕ ರಾಜ್ಯ ಯಾವುದು ಅಸ್ಸಾಂ ಹಿಮಾಚಲ ಪ್ರದೇಶ ಜಮ್ಮು ಅಂಡ್ ಕಾಶ್ಮೀರ ಮೇಘಾಲಯ ನಾಲ್ಕು ಆಯ್ಕೆಗಳಿದೆ ಸೊ ಕೇಸರಿಯನ್ನ ಉತ್ಪಾದನೆ ಮಾಡತಕ್ಕಂಥದ್ದು ಯಥೇಚ್ಛವಾಗಿ ಇಲ್ಲಿ ಅಂತಂದ್ರೆ ಆನ್ಸರ್ ಸಿ ಜಮ್ಮು ಕಾಶ್ಮೀರದಲ್ಲಿ ಒಂಬತ್ತನೆಯ ಪ್ರಶ್ನೆ ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು ಕೇರಳ ಕರ್ನಾಟಕ ಪಶ್ಚಿಮ ಬಂಗಾಳ ಅಸ್ಸಾಂ ಕರ್ನಾಟಕದಲ್ಲಿ ಕಾಫಿಯನ್ನ ಹೆಚ್ಚು ಬೆಳೀತಾರೆ ಹಾಗಾಗಿ ಕರ್ನಾಟಕವನ್ನ ಕಾಫಿ ನಾಡು ಅಂತ ಕರೀತಾರೆ ಹತ್ತನೆಯ ಪ್ರಶ್ನೆ ಹಿತ್ತಾಳೆಯು ಇವುಗಳ ಮಿಶ್ರ ಲೋಹವಾಗಿದೆ ಅಂತ ಇದೆ ಎ ತಾಮ್ರ ಮತ್ತು ಸತು ಬಿ ತಾಮ್ರ ಮತ್ತು ಸೀಸ ಸಿ ತಾಮ್ರ ಮತ್ತು ತವರ ಡಿ ತಾಮ್ರ ಮತ್ತು ನಿಕ್ಕಲ್ ಉತ್ತರ ಇದೊಂದು ಮಿಶ್ರ ಲೋಹ ಹಿತ್ತಾಳೆ ಅದು ತಾಮ್ರ ಮತ್ತು ಸತುವಿನ ಮಿಶ್ರಣದಿಂದ ಹಿತ್ತಾಳೆ ನಿರ್ಮಾಣ ಆಗುತ್ತೆ ಹನ್ನೊಂದನೆಯ ಪ್ರಶ್ನೆ ಇದೆ ನಕ್ಷತ್ರದಲ್ಲಿ ಶಕ್ತಿಯ ಮೂಲ ಯಾವುದು ಅಂತ ಎ ಪರಮಾಣು ಸಮ್ಮಿಲನ ಪರಮಾಣು ವಿದಳನ ಪರಮಾಣು ವಿಭಜನೆ ಮತ್ತು ಗುರುತ್ವಾಕರ್ಷಕ ಕುಸಿತ ಅಂತ ನಾಲ್ಕು ಆಯ್ಕೆ ಇದೆ ನಕ್ಷತ್ರಗಳಲ್ಲಿ ಶಕ್ತಿಯ ಮೂಲ ಯಾವುದು ಅಂತಂದ್ರೆ ಎರಡು ಅಣುಗಳು ಸೇರಿ ಅಗಾಧ ಶಕ್ತಿಯನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದನ್ನ ಪರಮಾಣು ಸಮ್ಮಿಲನ ಅಂತ ಕರಿತೀವಿ ಈ ಪರಮಾಣು ಸಮ್ಮಿಲನದಲ್ಲಿ ಅಧಿಕ ಅತ್ಯಂತ ಹೆಚ್ಚಿನ ಶಕ್ತಿಯ ಉತ್ಪತ್ತಿ ಆಗುತ್ತೆ ದೆನ್ ಸೊ ಆನ್ಸರ್ ಈಸ್ ಎ ಪರಮಾಣು ಸಮ್ಮಿಲನ ಹನ್ನೆರಡನೆಯ ಪ್ರಶ್ನೆ ಕರ್ನಾಟಕ ಪ್ರಥಮ ವಿಶ್ವವಿದ್ಯಾಲಯ ಎಲ್ಲಿದೆ ಬೆಂಗಳೂರು ಹಂಪಿ ಮೈಸೂರು ಶಿವಮೊಗ್ಗ ನಾಲ್ಕು ಆಯ್ಕೆಗಳು ಇದೆ ಇದಕ್ಕೆ ಉತ್ತರ ಸಿ 1915ರಲ್ಲೇ ಕರ್ನಾಟಕದ ಫಸ್ಟ್ ಯೂನಿವರ್ಸಿಟಿ ಇಂದಿ ಮೈಸೂರಿನಲ್ಲಿ ಆರಂಭ ಆಗ್ತಕ್ಕಂಥದ್ದು ನಂತರ ಬೆಂಗಳೂರು ಮುಂತಾದ ಕಡೆ ಯೂನಿವರ್ಸಿಟಿಗಳು ಆರಂಭ ಆಗುತ್ತೆ ಹದಿಮೂರನೆಯ ಪ್ರಶ್ನೆ ಇದೆ ಉದಯವಾಗಲಿ ತೆಲುವ ಕನ್ನಡ ನಾಡು ಗೀತೆಯ ಕರ್ತೃ ಯಾರು ಕುವೆಂಪು ರವೀಂದ್ರನಾಥ್ ಟ್ಯಾಗೂರ್ ಹುಯಿಲಗೋಳ ನಾರಾಯಣರಾವ್ ಚೆನ್ನವೀರ ಕಣಿವೆ ಅಂತ ಇದಕ್ಕೆ ಆನ್ಸರ್ ಎ ಸಿ ಹುಯಿಲಗೋಳ ನಾರಾಯಣರಾವ್ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಇದೆ ಈ ಒಂದು ಪ್ರಶ್ನೆಯನ್ನು ಸುಮಾರು ಎಕ್ಸಾಮ್ಗಳಲ್ಲಿ ಕೇಳಿಯೇ ಕೇಳ್ತಾರೆ ಹಾಗಾಗಿ ಇಂತಹ ಒಂದು ಪ್ರಶ್ನೆಗಳು ಇವೆಲ್ಲ ಕೂಡ ಬಹು ನಿರೀಕ್ಷಿತ ಪ್ರಶ್ನೆಗಳಾಗಿರುತ್ತೆ ಸಾಮಾನ್ಯವಾಗಿರುವಂಥ ಪರೀಕ್ಷೆಗಳಲ್ಲಿ ಹದಿನಾಲ್ಕನೆಯ ಪ್ರಶ್ನೆ ಈ ಕೆಳಕಂಡ ಯಾವ ಜಿಲ್ಲೆಯಲ್ಲಿ ನಂದಿ ಬೆಟ್ಟ ಅಸ್ತಿತ್ವದಲ್ಲಿರುತ್ತೆ ಅಂತ ಇದೆ ಮೈಸೂರು ಚಿಕ್ಕಬಳ್ಳಾಪುರ ಚಿತ್ರದುರ್ಗ ಕೊಪ್ಪಳ ಇದರಲ್ಲಿ ಆಯ್ಕೆ ಬಿ ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟ ಇದೆ ಹದಿನೈದನೇ ಪ್ರಶ್ನೆ ಶಕ ವರ್ಷ ಪ್ರಾರಂಭವಾದದ್ದು ಯಾವಾಗ ಎ 78 ಬಿ ಸಿ ಬಿ ಎ ಡಿ 78 ಸಿ 300 ಬಿ ಸಿ ಡಿ ಎ ಡಿ 124 ಆಯ್ಕೆ ಇದರಲ್ಲಿ ಎ ಡಿ 78 ಅಂದರೆ ಕ್ರಿಸ್ತ ಶಕ 78ರಲ್ಲಿ ಶಕ ವರ್ಷ ಆರಂಭ ಆಗುತ್ತೆ ಸಾಮಾನ್ಯವಾಗಿ ಪ್ರಸ್ತುತ ಗ್ರೆಗೇರಿಯನ್ ಕ್ಯಾಲೆಂಡರ್ ಏನಿದೆಯಲ್ಲ ಆ ಗ್ರೆಗೇರಿಯನ್ ಕ್ಯಾಲೆಂಡ್ರಿಗೂ ಮತ್ತು ನಮ್ಮ ಭಾರತೀಯ ಈ ಒಂದು ಹಿಂದೂ ಕ್ಯಾಲೆಂಡರ್ಗೂ 78 ವರ್ಷ ಹೆಚ್ಚು ಕಡಿಮೆ ಇರುತ್ತೆ ಹದಿನಾರನೇ ಪ್ರಶ್ನೆ ಕುದುರೆಮುಖ ಯಾವುದಕ್ಕೆ ಪ್ರಸಿದ್ಧವಾಗಿದೆ ಮ್ಯಾಂಗನೀಸ್ ಅದಿರು ಕಬ್ಬಿಣದ ಅದಿರು ಅಲ್ಯೂಮಿನಿಯಂ ಅದಿರು ಮೇಲಿನ ಯಾವುದೂ ಅಲ್ಲ ಕುದುರೆಮುಖದಲ್ಲಿ ನಿಕ್ಷೇಪ ಇದೆ ಅದು ಕಬ್ಬಿಣದ ಅದಿರಿಗೆ ಸಂಬಂಧಪಟ್ಟಂತಹ ಒಂದು ನಿಕ್ಷೇಪ ಹಾಗಾಗಿ ಆನ್ಸರ್ ಇಸ್ ಬಿ ಭಾರತ ರತ್ನ ಪಡೆದ ಮೊದಲ ವಿಜ್ಞಾನಿ ಯಾರು ಅಂತ ಸಿ ವಿ ರಾಮನ್ ಜೆ ಸಿ ಬೋಸ್ ಚಂದ್ರಶೇಖರ್ ಎ ಪಿ ಜೆ ಅಬ್ದುಲ್ ಕಲಾಂ ಇದು ಸಿ ವಿ ರಾಮನ್ ಅವರು 1954ರಲ್ಲಿಯೇ ಮೊದಲ ಬಾರಿಗೆ ಈ ಒಂದು ಭಾರತ ರತ್ನ ಅವಾರ್ಡಿ ಆಗ್ತಾರೆ ದೆನ್ ಸಿ ವಿ ರಾಮನ್ ಈಸ್ ರೈಟ್ ಆನ್ಸರ್ 18ನೇ ಪ್ರಶ್ನೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಾಲಿ ಗವರ್ನರ್ ಅವರು ಯಾರು ವೈ ವಿ ರೆಡ್ಡಿ ಡಾಕ್ಟರ್ ಶಶಿಕಾಂತ್ ದಾಸ್ ಡಾಕ್ಟರ್ ಸಿ ರಂಗರಾಜ್ ಡಾಕ್ಟರ್ ಉರ್ಜಿತ್ ಆರ್ ಪಾಟೀಲ್ ಅಂತ ಇದೆ ಆಯ್ಕೆ ಬಿ ಡಾಕ್ಟರ್ ಶಶಿಕಾಂತ್ ದಾಸ್ ದಿ ಪ್ರೆಸೆಂಟ್ ಗವರ್ನರ್ ಆಫ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ 19ನೇದು ನಿಶ್ಶಬ್ದ ಕಣಿವೆಯು ಯಾವ ರಾಜ್ಯದಲ್ಲಿದೆ ಕರ್ನಾಟಕ ತಮಿಳುನಾಡು ಕೇರಳ ಅರುಣಾಚಲ ಪ್ರದೇಶ ನಾಲ್ಕು ಆಯ್ಕೆಗಳಲ್ಲಿ ಆನ್ಸರ್ ಸಿ ಕೇರಳದಲ್ಲಿ ಇಂತಹ ಒಂದು ನಿಶ್ಶಬ್ದ ಕಣಿವೆ ಇದೆ 20ನೆಯ ಪ್ರಶ್ನೆ ಕೆಳಗಿನ ಯಾವ ದ್ರಾವಣದಲ್ಲಿ ಬಂಗಾರ ಕರಗುತ್ತೆ ಆಮ್ಲಗಳಲ್ಲಿ ಪ್ರತ್ಯಾಮ್ಲಗಳಲ್ಲಿ ಸಿಲ್ವರ್ ನೈಟ್ರೇಟ್ನಲ್ಲಿ ರಾಜಾಮ್ಲ ಅಥವಾ ಅಕ್ವರೇಜಿಯಾ ಅಂತ ಕೂಡ ಕರಿತೀವಿ ಅದರಲ್ಲಿ ಇದರಲ್ಲಿ ಆಯ್ಕೆ ಡಿ ರಾಜಾಮ್ಲ ಅಥವಾ ಅಕ್ವರೇಜಿಯಾದಲ್ಲಿ ಬಂಗಾರ ಕರಗುತ್ತೆ ಹಾಗಾಗಿ ಬಂಗಾರದ ವಿವಿಧ ಆಭರಣಗಳನ್ನು ತಯಾರು ಮಾಡುವುದಕ್ಕೋಸ್ಕರ ಇಂತಹ ಒಂದು ರಾಜಾಮ್ಲವನ್ನು ಬಳಸಲಾಗುತ್ತೆ ಸೊ ಇವೆಲ್ಲ ಕೂಡ ರೈಟ್ ಆನ್ಸರ್ ಇದೆ ಗೆಳೆಯರೇ ಇದರ ಒಂದು ಪಿ ಡಿ ಎಫ್ ನಿಮಗೆ ಅವಶ್ಯಕತೆ ಇತ್ತು ಅಂತಂದರೆ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ www.kpscjobs.com ಅಂತೇಳಿ ಒಂದು ವೆಬ್ಸೈಟ್ ಇದೆ ಇದಕ್ಕೆ ಹೋದರೆ ನೀವು ಅಲ್ಲಿ ಈ ಒಂದು ಪಿ ಡಿ ಎಫನ್ನು ಫ್ರೀಯಾಗಿ ಡೌನ್ಲೋಡ್ ಕೂಡ ಮಾಡ್ಬೋದು ಅದರ ನೇರವಾಗಿರ್ತಕ್ಕಂಥ ಲಿಂಕನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಹಾಕಿರ್ತೀನಿ ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ ಯು ಕ್ಯಾನ್ ಡೌನ್ಲೋಡ್ ಆ್ಯಂಡ್ ಶೇರ್ ಟು ಯುವರ್ ಫ್ರೆಂಡ್ಸ್ ಅಷ್ಟೇ ಅಲ್ಲದೆ ಈ ವಿಡಿಯೋವನ್ನು ಕೂಡ ಶೇರ್ ಮಾಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಇದರಲ್ಲಿ ಏನಾದರೂ ಬದಲಾವಣೆ ಇತ್ತು ಅಥವಾ ನಿಮಗೇನಾದರೂ ಕೂಡ
ಡೌಟ್ಸ್ ಇತ್ತು, ಅನಿಸಿಕೆ ಇತ್ತು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಇದೇ ರೀತಿಯ ಹೊಸ ಹೊಸ ವೀಡಿಯೋಗಳಿಗೋಸ್ಕರ ನಿರೀಕ್ಷೆಯನ್ನು ಇಟ್ಕೊಂಡಿರಿ. ಥ್ಯಾಂಕ್ ಯು.